ರಾಕ್ಷಸರ ತರ ಬದುಕಿದ್ದೀವಿ, ಇನ್ನು ಮನುಷ್ಯರಾಗೋ ಪ್ರಯತ್ನ ಮಾಡೋಣ. ಆಧ್ಯಾತ್ಮ ಅಂದರೆ ಎಲ್ಲಿ ಹಣದ ವ್ಯಾಮೋಹ ಇಲ್ಲವೋ ಅಲ್ಲಿ ಸೇವೆ ಶುರುವಾಗುತ್ತೆ. ನಮ್ಮ ಬದುಕು ಭಾಷಣ ಆದರೆ ಅದು ಬದುಕಾಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನೆಲ್ಲ ಗುರುಗಳು ಮಾಡಿದ್ರಿ, ನಾನು ಗುರುಗಳಲ್ಲ ಅಷ್ಟೆ. ಕಾರಣ ಇವತ್ತು ನನ್ನ ಗುರುಗಳ ಆರಾಧನೆ. ನನಗೆ ಐದು ಗುರುಗಳು, ಒಂದು ಫೋಟೋ ಮಿಸ್ ಮಾಡಿದ್ದಾರೆ ಚಂದ್ರಶೇಖರ ಭಾರತಿಗಳದ್ದು, ಶೃಂಗೇರಿ ಶಂಕರಾಚಾರ್ಯ ಪೀಠದ ಮಹಾಜ್ಞಾನಿಗಳು, ನೀರ ಮೇಲೆ ಬಾಳೆಲೆ ಹಾಕಿ ದಾಟ್ತಾ ಇದ್ದರು ಅಂತ ತಪಸ್ವಿ. ನಮ್ಮ ಶೃಂಗೇಶ್ವರರಾಯರ ಅಜ್ಜ ಮತ್ತು ಆ ಗುರುಗಳ ಅತಿ ಹತ್ತಿರದ ಅವರದೊಂದು ಮಿಸ್ ನೆಕ್ಸ್ಟ್ ಟೈಮ್ ಹಾಕಬೇಕಾದ್ರೆ ಅದನ್ನು ಹಾಕಿ. ಯಾಕೆ ಈ ಐದು ಸೇರಿ ಒಂದು ಮುಷ್ಟಿ ಆಯಿತು, ಸಮಷ್ಟಿ ಆಯಿತು. ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ, ಇನ್ನು ಅಲ್ವಾ ಜಲ. ಈ ಐದು ಸೇರಿ ಮನುಷ್ಯರಾಗೋದು. ಯಾವುದೇ ಜೀವ ತಗೊಂಡ್ರೂ ಪಂಚಭೂತಗಳು ಬೇಕು. ಅದಕ್ಕೆ ಈಶ್ವರನಿಗೆ ಪಂಚಾಕ್ಷರಿ, ನಕಾರ, ಮಕಾರ, ಶಿಕಾರ, ವಕಾರ, ಯಕಾರ ಅಲ್ವಾ. ಐದು ಪ್ರಾಣ ಇಲ್ಲಾಂದರೆ ನಾವು ಹೆಣ ಮತ್ತೆ. ಸೊ ಯಾಕೆ ಅದನ್ನು ಹೇಳಿದೆ ಅಂದರೆ, ಆ ಐದು ಜನ ಎಲೆಡಿಕೆ ತುಪ್ಪಿ ಎಸ್ತರು, ಆ ತುಪ್ಪಿದ ಎಲೆಡಿಕೆ ನಾನಷ್ಟೆ. ನಾನು ಬೆಳಗ್ಗೆ ಗುರುಗಳ ಹತ್ರ ಬೆಳಗ್ಗೆ ಪ್ರಾರ್ಥನೆ ಮಾಡ್ತಾ ಒಂದು ಹೂ ಇಡ್ತಾ ಒಂದು ಪ್ರೇಯರ್ ಮಾಡಿದೆ. ಹೇಳಬಾರ್ದು ಆದರೂ ಹೇಳ್ತೀನಿ. ಈ ಯೋಗ್ಯತೆ ಇಲ್ಲದವನ ಕೈಯಲ್ಲಿ ಈ ಯೋಗ್ಯವಾದ ಕೆಲಸ ಮಾಡಿಸ್ತಾ ಇದ್ದೀರಿ, ಅದಕ್ಕೆ ನಮಸ್ಕಾರ. ಬಿ ಫ್ರ್ಯಾಂಕ್ ಆಗಿ ಹೇಳಿ ಎಲ್ಲ ಹೇಳಿದ. ಆರ್ ಯು ರಿಯಲೈಸ್ಡ್? ಐ ರಿಯಲೈಸ್ಡ್ ಐ ಆಮ್ ದ ನಾನ್ ಸೆನ್ಸ್, ಐ ಆಮ್ ದ ಫಸ್ಟ್ ಕಲ್ಪ್ರಿಟ್ ಇನ್ ದಿಸ್ ವರ್ಲ್ಡ್. ಒಂದೇ ನನಗೆ ಗೊತ್ತಾಗಿದ್ದು, ಇವತ್ತಿನ ತನಕ ರಾಕ್ಷಸರ ಥರ ಬದುಕಿದ್ದೀವಿ, ಇನ್ನು ಮನುಷ್ಯರಾಗೋ ಪ್ರಯತ್ನ ಮಾಡೋಣ. ಅದಾಗಬೇಕಾದ್ರೆ ರಾಕ್ಷಸ ಆಗಿದ್ದು ಹೇಗೆ? ಅಹಂಕಾರದಿಂದ. ಆ ರಾಕ್ಷಸತ್ವ ಹೋಗೋದು ಹೇಗೆ? ನಿರಹಂಕಾರದಿಂದ. ಅದಕ್ಕೆ ಪ್ರತಿಯೊಬ್ಬರಿಗೂ ಬಗ್ಗುದು ಕಲಿ, ತಗ್ಗಿ ಬಗ್ಗಿ ನಡಿ, ಹಿಗ್ಗಬೇಡ ಅಣ್ಣ ಕುಗ್ಗು ಅಂತ. ನಮ್ಮ ಉಸಿರವು ಹಾಗೆ ಅಲ್ಲ, ಕುಗ್ಗೋದು ಮತ್ತೆ ಹಿಗ್ಗೋದು. ಯಾವಾಗ ನೀನು ಕುಗ್ಗುತ್ತೀಯೋ, ಗಾಂಧೀಜಿ ನನಗೆ ಹೇಳಿಕೊಟ್ಟ ದೊಡ್ಡ ಪೋಸ್ ಇದೆ, ಗಾಂಧೀಜಿದು ನನಗೆ ತುಂಬ ಇಷ್ಟವಾದ ಪೋಸ್. ವೈಷ್ಣವ ಜನತೋ ಹಾಡಲ್ಲಿ ಬರ್ತದೆ, ಹರ ದುಃಖೀಕೋ ಉಪಕಾರ ಕರೆಯಿತೋ ಮಾನ ಅಭಿಮಾನನ ಆ ನೀರೆ. ಪ್ರತಿಯೊಬ್ಬರನ್ನು ಸೇವೆ ಮಾಡು, ಅಭಿಮಾನ ಅಹಂಕಾರಕ್ಕೆ ಜಾಗ ಕೊಡಬೇಡ. ಇನ್ನೊಂದು, ಯಾರ ಹೊಗಳಿಕೆ ತೆಗಳಿಕೆ ಎರಡಕ್ಕೂ ತಲೆ ಕೆಡಿಸ್ಕೊಳ್ಳಕೂಡುದು. ಜ್ಞಾನಿ ಹೇಗಿರ್ತಾನೆ ಅಂದರೆ ಹಾಗೆ, ಕುಡುಕ ಇದ್ದಾಗೆ. ಕುಡುಕನಿಗೆ ಯಾರು ರೋಡಲ್ಲಿ ಫುಲ್ಲು ಕುಡಿದು ಹೋಗೋವನಿಗೆ ಯಾರು ಅಂತ ಗೊತ್ತಾಗುತ್ತೆ? ಯಾರು ಗೊತ್ತಾಗುತ್ತೆ? ಅವನಿಗೆ ಎಲ್ಲರೂ ಒಂದೇ. ಹಾಂ, ಎಲ್ಲರೂ ಒಂದೇ. ಜ್ಞಾನಿ ಹಾಗೆ ಇರ್ತಾನೆ. ಅದು ಕುಡು ಎಣ್ಣೆಯಿಂದ ಬಂದ ಮತ್ತು ಇದು ಜ್ಞಾನದ ಮತ್ತು ಅಲ್ವಾ. ನಮ್ಮ ಸಾಧು ಕೋಕಿಲ ಅವರ ಫಿಲಮಲ್ಲಿ ಇದೆಯಲ್ಲ, ಗುಂಡಿನ ಮತ್ತೆ ಗಮ್ಮತ್ತು ಅಂತ. ಹಾಗೆ ಅದಕ್ಕೊಂದು ಮತ್ತಿರುವುದು ಹೌದಾದರೆ, ಸೇವೆಗೂ ಒಂದು ಮತ್ತಿದೆ, ತಪಸ್ಸಿಗೂ ಒಂದು ಮತ್ತಿದೆ, ಆ ಗಮ್ಮತ್ತಿಗೆ ಎಂಡಿಲ್ಲ. ಆನಂದೋಹಮ್ಮಂತ ಅನ್ನಮಯ ಪ್ರಾಣಮಯ ಮನೋಮಯ ವಿಜ್ಞಾನಮಯ ಆನಂದಮಯ ಐದು ಕೋಶ. ಆ ಆನಂದತ್ವ ಹೇಗೆ ಸಿಗುತ್ತೆ? ಅನ್ನ ತಿಂದರೆ ಒಂದು ಖುಷಿ ಸಿಗುತ್ತೆ, ಅದಕ್ಕೆ ಸುಖ ಅಂತ ಹೆಸರು. ವಿಪರೀತ ಆದರೆ ವೆಜ್ಜು ಅಥವಾ ನಾನ್ ವೆಜ್ ಏನಾದ್ರು ತಗೊಳ್ಳಿ, ನನಗದೆಲ್ಲ ನಂಬಿಕೆ ಇಲ್ಲ. ನಾನು ಚಿತ್ರಾನ್ನವನ್ನು ಬಿರಿಯಾನಿಯನ್ನು ಒಂದೇ ಥರ ನೋಡೋ, ಎರಡರಲ್ಲಿರೋದು ಅನ್ನವೇ ಅಲ್ವಾ. ಹಾಂ, ಅನ್ನವೇ ಇರೋದು. ನಾವು ಅನ್ನಪೂರ್ಣೆ ಅಂತಲೇ ಆ ಅನ್ನಕ್ಕೆ ಕರೆಯೋದಲ್ವಾ. ಯಾರೋ ಹೇಳಿದರು ನಿಮ್ಮ ಆಶ್ರಮದಲ್ಲಿ ಮಡಿ ಮೈಲಿಗೆಗೆಲ್ಲ ಜಾಗ ಇಲ್ಲಲ್ಲ ಅಂತ. ಹೌದು, ಈ ಲಿಂಗವನ್ನು ಶ್ರೀಶೈಲದ ನೀರಿಂದ ನಾವು ಎತ್ತಿ ಇಲ್ಲಿಡಬೇಕಾದ್ರೆ ಅದು ಕಾಕತಾಳೀಯ ಗೊತ್ತಿರಲಿಲ್ಲ ನಮಗೆ. ನಾವಲ್ಲಿ ಪೂಜೆ ಮಾಡ್ತಾ ಇತ್ತು ರುದ್ರಾಕ್ಷಿ ತಗೊಂಡು, ಮೂರನೇ ದಿನದ ಅರ್ಚನೆ. ಅಲ್ಲೊಂದು ಸಿಸ್ಟಮ್ ಇತ್ತು, 3,000 ರೂಪಾಯಿ ಟಿಕೆಟ್ ಮಾಡಿದವನು ಒಳಗೆ ಅಭಿಷೇಕ. ನಾವು ಪೂಜೆ ಮಾಡ್ತಾನೆ ಇತ್ತು, ಈಗ ಪಾಸ್ ಆಗ್ತಾ ಇದ್ರು ಎಲ್ಲರೂ. ನಾವು ನಮಸ್ಕಾರ ಮಾಡೋನು ಅರ್ಚನೆ ಮಾಡ್ತಾ ನೋಡ್ತಾ ಇದ್ದೆ. ಈ 300 ರೂಪಾಯಿ ಇದ್ದವನಿಗೆ ಬಾಗಿಲು ತನಕ, 3,000 ಆದರೆ ಒಳಗೆ, 30 ರೂಪಾಯಿ ಕತೆ ಏನಾಗಾದರೆ ಅದಾರು ಸಾಯಿಲಿ, 3 ರೂಪಾಯಿ ಅವನ ಕತೆ ಏನು
ನಾವು ಶುರು ಈ ಜಾಗಕ್ಕೆ ಬಂದಾಗ ಇಲ್ಲಿ ಗ್ರಾನೈಟ್ ಫ್ಯಾಕ್ಟ್ರಿ ಬಂಡೆ ಎಲ್ಲ ಇತ್ತು ಶರವಣ ಹೇಳಿದಾಗ. ಅವತ್ತು ಹೇಮಂತನಿಗೆ ಬಾಯಿ ತಪ್ಪಿ ಹೇಳಿತು. ಇನ್ನು ಈ ಜಾಗ ಕಾಶಿ, ಈಚೆ ವಾರಣಾಸಿ. ವಾರಣಾಸಿ ಅಂದರೆ ವಿದ್ಯೆಗೆ ಫೇಮಸ್, ಇದು ಕಾಶಿ. ಆಧ್ಯಾತ್ಮ ಅನ್ನೋದು ಶುಷ್ಕ ಆಗಬಾರ್ದು. ಆಧ್ಯಾತ್ಮ ಅಂದರೆ ಆಧ್ಯ ಪ್ಲಸ್ ಆತ್ಮ, ಆಧ್ಯಾಶಕ್ತಿ, ಆದಿಶಕ್ತಿ, ನಮ್ಮ ಒಳಗಿರೋ ಶಕ್ತಿ ಅದು. ಆ ಬೆಳಕಿಗೆ ಯಾರ ತಾರತಮ್ಯವೂ ಇಲ್ಲ. ಯಾವಾಗ ತಾರತಮ್ಯ ಕಾಣುತ್ತೆ? ಕೊಳಕಿದ್ದಾಗ. ಯಾಕೆ ಈ ಫ್ಯಾಮಿಲಿ ಸಿದ್ಧಾಂತದ ಫ್ಯಾಮಿಲಿ, ಕನಕದಾಸರ ಫ್ಯಾಮಿಲಿ, ನಮ್ಮ ಹೇಮಂತ, ಹೇಮಂತನ ತಂದೆ ತಾಯಿ ಎಲ್ಲ ಇಲ್ಲೆಲ್ಲರೂ ಸುಮಾರು ಜಮೀನುಗಳು ಅವರ ಫ್ಯಾಮಿಲಿ ಅವರು ದಾನ ಕೊಟ್ಟಿದ್ದು. ಇವತ್ತು ಅವರೆಲ್ಲ ಕೋರ್ಟಿಗೆ ಹಾಕಿದರೆ ಒಂದು 500 ಕೋಟಿ ಆಸ್ತಿ ಕೋರ್ಟಿಂದ ಬರ್ತದೆ. ನಾನು ಮೊನ್ನೆ ಹೇಮಂತಂಗೆ, ರಾಮಣ್ಣನಿಗೆ, ನಮ್ಮ ಕಾರ್ಪೊರೇಟ್ರು ಅವರಿಗೆಲ್ಲ ಹೇಳಿದೆ, ಅಪ್ಪ ಕೊಟ್ಟು ದಾನ ತಗೊಂಡ್ರೆ ಮಕ್ಕಳಂತಾರ ಗುರುಜಿ ಅಂತ. ಖುಷಿ ಆಯ್ತು ಕೇಳಿ, 40 ಕೋಟಿ ಆಸ್ತಿಗೆ ಹೇಳಿದ್ದು. ಎಲ್ಲಿ ಹಣದ ವ್ಯಾಮೋಹ ಇಲ್ವೋ ಅಲ್ಲಿ ಸೇವೆ ಶುರುವಾಗುತ್ತೆ ಅಲ್ವಾ. ಇವತ್ತೆಲ್ಲ ಏನೆಲ್ಲ ಮಾಡಿದ್ದಾರೆ, ಇದೆಲ್ಲ ಕ್ರೆಡಿಟ್ ನಮ್ಮ ಕೃಷ್ಣ ಆ್ಯಂಡ್ ಟೀಮ್ ಹರಿಕೋಡೆ ಅವರ ಮೊಮ್ಮಗ ನಿತ್ಯಾನಂದ ಭಗವಾನ್ರು ಅವರ ಅಜ್ಜನಿಗೆ. ನಿತ್ಯಾನಂದರು ಲಂಗೋಟಿಯಿಂದ ಸುಮಾರು ಸೃಷ್ಟಿ ಮಾಡ್ತಾಯಿದ್ರು, ವಜ್ರ, ಕಾಯಿನ್ನು. ಇವತ್ತು ಅವರು ಸೃಷ್ಟಿ ಮಾಡಿದ್ದು ಬಿಸಿ ನೀರು ಕೊಳ ಇದೆ, ಬಾಂಬೆಲಿ ಹೋಗಿ ನೋಡ್ಬೋದು. ಒಂದು ಸೆಮಿ ಬಿಸಿ, ಒಂದು ಹಾಟ್ ಬಿಸಿ, ಒಂದು ವಿಪರೀತ ಬಿಸಿ. ಇವತ್ತು ಸಾಕ್ಷಿ. ಇನ್ನೊಂದು ಕಾನ್ಯಂಗಾಡಲ್ಲಿ ಹೆಬ್ಬೆಟ್ಟಿಂದ ಪಾಪನಾಶಿನಿ ಗಂಗೆ ಇದೆ. ಇನ್ನೊಂದು ಅವರ ಪಾದ ಎರಡು ಅಚ್ಚು ಬೆಳೀತಾ ಇದೆ. ಒಂದು ಬಲಪಾದ ಕಾನ್ಯಂಗಾಡಲ್ಲಿದೆ, ಎಡಪಾದ ನನ್ನ ಹಳ್ಳಿಯ ನಾನು ಪೂಜೆ ಮಾಡೋ ಶಿವನ ಲಿಂಗದ ಮೇಲಿನ ಪಾದ ಇದೆ. ಒಂದು ಭೋಗಪಾದ, ಒಂದು ಯೋಗಪಾದ. ಪ್ರಪಂಚದಲ್ಲಿ ಎರಡು ಉಂಟು. ಒಂದು ಭೋಗದ ಸಮಯ, 6 ರಿಂದ ಬೆಳಗ್ಗೆ 6, ಊಟ, ರೊಮ್ಯಾನ್ಸ್, ಪಾರ್ಟಿ ಎಲ್ಲ ನಡೆಯೋ ಸಮಯ ಭೋಗ. ಇನ್ನೊಂದು ಯೋಗದ ಸಮಯ, ಬೆಳಗ್ಗೆ 6 ಗಂಟೆ, ಸಂಧ್ಯಾವಂದನೆ, ಅನುಷ್ಠಾನ, ಸೇವೆ. ಈ ಅಲ್ವ, ಮನುಷ್ಯನಿಗೆ ಎರಡು ಕಣ್ಣು ಹೇಗಿದೆ, ಸೃಷ್ಟಿಗೂ ಎರಡು ಸಮಾನವಾಗಿ ಹಂಚಿದೆ. ಇಲ್ಲಿ ಒಳ್ಳೆಯದು ಕೆಟ್ಟದ್ದು ಅಂತಿಲ್ಲ. ಯಾಕೆ ನಿಮಗಿದೆಲ್ಲ ಹೇಳಿದೆ ಅಂದರೆ, ಆರಾಧನೆ ಅಂದರೆ ಏನು? ಆರಾಧನೆ, ನನ್ನ ಇನ್ನೊಬ್ಬರು ಗುರುಗಳ ಆರಾಧನೆ ಇರ್ತ ನಾವು ಒಂದಿನ ನೋಡಿ 3 ವರ್ಷದ ಹಿಂದೆ. ಅವರಿಗೆ ಪೂರಿ ಇಷ್ಟ, ಅವರಿಗೆ ಇಡ್ಲಿ ಇಷ್ಟ, ಅವರಿಗೆ ಅಂಬಡೆ ಇಷ್ಟ, ಅವ್ರಿಗೆ ಉಪ್ಪಿಟ್ಟು ಇಷ್ಟ, ಎಲ್ಲ ಇಟ್ಟು ನಾವೇ ತಿಂತಾ ಇದ್ದೀವಿ. ಅದು ನೋಡಿ ನಾನು ಸ್ವಲ್ಪ ಆಧ್ಯಾತ್ಮದಲ್ಲಿ ಸಿದ್ಧಾಂತವನ್ನು ಹಾಕೋದು, ಬದುಕು ಎಥಿಕ್ಸ್ ಇದ್ದರೆ ಮಾತ್ರ ರಾಮ, ಇಲ್ಲ ಅಂದರೆ ಡ್ರಾಮ ಅಂತ. ಬದುಕಿನಲ್ಲಿ ಎಥಿಕ್ಸ್ ಇಲ್ಲ ಅಂದರೆ ಆ ಲೈಫ್ ಹೆಚ್ಚು ದಿನ ನಿಲ್ಲಲ್ಲ. ನಾವೆಲ್ಲ ರಾಮನಿಗೆ ಬೆಲೆ ಕೊಡ್ತೀವಿ, ಬಸವಣ್ಣನಿಗೆ ಬೆಲೆ ಕೊಡ್ತೀವಿ, ಕನಕದಾಸರಿಗೆ ಬೆಲೆ ಕೊಡ್ತೀರಿ, ಗಾಂಧಿಗೆ ಬೆಲೆ ಕೊಡ್ತೀವಿ, ಲೆನಿನಿಗೆ ಬೆಲೆ ಕೊಡ್ತೀವಿ. ಕಾರಣ ಏನು? ಸಿದ್ಧಾಂತಕ್ಕೆ ಬೆಲೆ ಕೊಡ್ತೀವಿ. ನಮ್ಮ ಬದುಕು ಭಾಷಣ ಆದರೆ ಅದು ಬದುಕಾಗಲಿಕ್ಕೆ ಸಾಧ್ಯ ಇಲ್ಲ. ಭಾಷಣ ಕೃತಿ ಆಗಬೇಕಂತೆ. ಈ ಗುರುಗಳಿಗೆ ಇದೆಲ್ಲ ಇಟ್ಟು ಆರಾಧನೆ ಮಾಡಿ ಅದನ್ನು ನಾವೇ ತಿನ್ನೋಕ್ಕಿಂತ ನಾವೊಂದು ತೀರ್ಮಾನಕ್ಕೆ ಬಂತು. ಭಗವಂತನಿಗೆ ಏನಿಷ್ಟ, ಅವನ ಅಪೇಕ್ಷೆ ಇಲ್ದವ, ಫುಲ್ ಆಫ್ ಕಂಪ್ಯಾಷನ್. ಕ್ರಿಯೇಷನ್ ಅಂದರೆ ಏನು? ಕ್ರಿಯೇಟಿವ್ ಆಗಿ ಎಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ, ಅವನ್ನೆಲ್ಲ ಪ್ರೀತಿಸೋದನ್ನು ಹೇಳಿಕೊಟ್ಟಿದ್ದಾನೆ. ಎರಡೇ ಭಾಷೆ ಪ್ರಪಂಚದಿಡೀ ಇರುವುದು, ಒಂದು ಸತ್ಯ, ಇನ್ನೊಂದು ಪ್ರೀತಿ. ನಾನು ಕಂಡುಕೊಂಡಿದ್ದು ಇದೆರಡೂ ಗೊತ್ತಿದ್ದವನಿಗೆ ನೀತಿ ತಾನಾಗೇ ಹುಟ್ಟುತ್ತೆ ಅಲ್ವಾ. ಅವತ್ತು ಆ ಲಿಂಗದ ಹತ್ರ ಪ್ರಮಾಣ ಮಾಡಿತು. ಇವತ್ತು ಅದರಲ್ಲಿ ಓಂಕಾರ ಇದೆ, ಬೆಳೀತಾ ಇದೆ ಅದು. ಇವರೆಲ್ಲ ಹೇಳಿದ್ರು ಆ ಲಿಂಗದಲ್ಲಿ ಶಿವ ಇದ್ದಾನೆ, ಸಾಕ್ಷಿ ಏನಿದೆ ಅದರಲ್ಲಿ, ಸ್ವಯಂಭೂ ಓಂ ಇದೆ, ಅದು ಬೆಳೀತಾ ಇದೆ. ನಮ್ಮ ವಾದ ಇದೆ ನಿರ್ಜೀವ ವಸ್ತು ಬೆಳೆಯುವುದಿಲ್ಲ. ಇಲ್ಲಿರೋ ಹನುಮಂತ, ಅಲ್ಲಿರೋ ಆಂಜನೇಯ, ರಂಭಾಪುರಿಯಲ್ಲಿರೋ ಒಂದು ನಂದಿ, ಅದೆಲ್ಲ ಸುಮಾರು ಸಾಕ್ಷಿ ಕೊಡುತ್ತೆ. ಯಾಕೆ? ನಾವು ಬರೀ ಕರೆಂಟನ್ನು ರೆಡಿ ಮಾಡಿಲ್ಲ, ಕರೆಂಟನ್ನು ಒಂದರಿಂದ ಒಂದಕ್ಕೆ ಹಾಕಿದ್ದೀವಿ ಅಷ್ಟಕ್ಕೆ ನಾವೆಲ್ಲ ಗೆದ್ದೀವಿ. ಎಂಥ ದೊಡ್ಡ ಸೈಂಟಿಸ್ಟ್ ಆದರೂ ಉಪಗ್ರಹ ಬಿಡಬೇಕಾದ್ರೆ ಅವನು ದೇವರ ಪ್ರಾರ್ಥನೆ ಮಾಡೋದು ನಾವು ನೋಡಿದ್ವಿ. ಎಂಥ ದೊಡ್ಡ ಡಾಕ್ಟರ್ ಆದರೂ ಓಟಿಗೆ ಹೋಗಬೇಕಾದ್ರೆ ಏನೇ ಕತೆ ಬಿಡಲಿ ನಾನು ದೇವರನ್ನು ನಂಬಲ್ಲ, ದೇವರೇ ಪೇಷಂಟ್ ಬದುಕಲಿ ಅಂತ ಒಂದು ಕನ್ಸನ್ನು ಇನ್ನೊಂದು ಭಯ ಒಳಗಿಡ್ತಾರೆ ಅಂತ. ಎಂಥ ದೊಡ್ಡ ಆರ್ಮಿ ಆದರೂ ಗನ್ ಹಿಡಿದು ಕಾಶ್ಮೀರದಲ್ಲಿ ಯುದ್ಧ ಮಾಡಬೇಕಾದ್ರೆ ಅವ ದೇವರನ್ನು ಸ್ಮರಿಸ್ತಾನೆ. ಹಾಗಾದರೆ ದೇವರಿರುವುದೆಲ್ಲಿ? ನಿಮ್ಮ ಒಳಗೆ. ಬೆಳಕು ಹೊರಗೂ ಇದೆ, ನಿಮ್ಮ ಒಳಗೂ ಇದೆ. ಒಳಗೆ ಅಂಗುಷ್ಟ ಪ್ರಾಣ ಆಗಿದೆ ನೋಡಿ, ಮೈಕಿಂದ ಒಳಗೆ ಬೆಳಕುಂಟು, ಅದಕ್ಕೆ ಮೈಕ್ ಮಾತಾಡ್ತಾ ಇದೆ. ಆ ಲೈಟಲ್ಲೂ ಬೆಳಕುಂಟು, ಹಾಗಾಗಿ ನಿಮಗೆ ನಾನು ಕಾಣ್ತಾ ಇದ್ದೀನಿ, ನೀವು ನನಗೆ ಕಾಣ್ತಾ ಇದ್ದೀರಿ. ಆ ಬೆಳಕನ್ನೇ ಭಗವಂತ ಅಂತ ಹೇಳೋದು ಅಲ್ವಾ. ಅದನ್ನೇ ಕುವೆಂಪು ಹೇಳಿದ್ದು, ಕರುಣಾಳು ಬಾ ಬೆಳಕಿ.
ದಿವಿ ದೇವರು ಅಂದರೆ ಏನು? ದಿವಿ ಅಂದರೆ ಬೆಳಕ, ಬೆಳಕಿಂದ ಬಂದ ಆ ಬೆಳಕು ಬಿದ್ದಿದ್ದಕ್ಕೆ ಹೂವೆಲ್ಲ ಅರಳಿರುತ್ತೆ, ಆ ಬೆಳಕು ಬಿದ್ದಿದ್ದಕ್ಕೆ ನಮ್ಮ ಮನಸ್ಸು ಮನೆ ಅರಳಿರುತ್ತೆ. ಹಾಗಾದರೆ ಬೆಳಕಿಲ್ಲ ಅಂದರೆ ನಾವಿಲ್ಲ ಅಂತಾಯ್ತು. ಕ್ರಿಯೇಷನ್ ನಡಿಬೇಕಾದ್ರೆ ಕ್ರಿಯೇಟರ್ನ ಅನುಗ್ರಹ ಆಗಬೇಕು.